ಅವಳು ಈ ಅವನಿಗೆ ಆ ದೇವರು ಕೊಟ್ಟ ಅತ್ಯಮೂಲ್ಯ ಕೊಡುಗೆ ಅವಳು. ಅವಳಿಲ್ಲದ ಬಾಳು ಬರೀ ಬೋಳು ಬೋಳು. ಏನೆಲ್ಲ ಆಗಿ ಸಲುಹೋಳು ನೋಡು ನಿನ್ನ ಅವಳು. ಅಮ್ಮ, ಅಕ್ಕ, ತಂಗಿ, ಮಡದಿ, ಮಗಳಾಗಿ ಸದಾ ನಿನ್ನ ಹಿತವನ್ನೇ ಬಯಸುವ ಅವಳು ಕೇವಲವೇನು? ನೀನೇ ಹೇಳು. ಬಲೆ ಇಲ್ಲದ ಅವಳು ಅಬಲೆ ಎಂದು ಭಾವಿಸಬೇಡ, ಬಲು ಸಬಲೆ ಅವಳು. ಕೀಳು ಮನದಿಂದ ನೀನವಳ ನೋಡಿದರೆ, ನಡೆಸಿಕೊಂಡರೆ ಹಾಳಾಗಿ ಹೋಗುವುದು ನೋಡು ನಿನ್ನ ಬಾಳು. ನಗುವ, ಇನ್ನೊಬ್ಬರ ನಗಿಸಿ ನಲಿವ ಅವಳನ್ನು ಬಲು ಸುಲಭದಲ್ಲಿ ಅಳಿಸಬಹುದೆಂದು ಮುಳ್ಳಂತೆ ನೀ ಚುಚ್ಚ ಬಂದರೆ ನಿನ್ನ ಕೊಚ್ಚಿ ಕೊಲ್ಲಲು ಬಲ್ಲಳು ಅವಳು. ನೀನೆಷ್ಟೇ ಮೇಲೆಂದರೂ ನಿನಗಿಂತ ತುಸು ಹೆಚ್ಚೇ ಮೇಲಿರುವಳು ಅವಳು. ಆದರೆ ತಾ ಮೇಲೆಂದು ಅಮಲೇರಿಸಿಕೊಂಡು ಬದುಕಲು ಬಯಸಳು ಅವಳು. ಹಾಗಾಗೆ ನೀನವಳ ತನ್ನ ಸಮಾನಳೆಂದು ಭಾವಿಸಿ ಗೌರವಿಸಿದರೂ ಸಾಕು. ಮಾಮೂಲಿಗಿಂತ ತುಸು ಹೆಚ್ಚೇ ಒಳಗೊಳಗೆ ಖುಷಿ ಪಡುವಳು ಅವಳು. ಹುಟ್ಟುವ ಮೊದಲೇ ನೀನವಳ ಉಸಿರಗಟ್ಟಿಸ ಹೊರಟಾಗ, ನಿನ್ನೊಟ್ಟಿಗಿರುವ ಅವಳ ಕಣ್ಣೀರ ಹನಿ ಹನಿಗೆ ನೀ ಕಾರಣವೆಂದಾದಾಗ, ಒಮ್ಮೆ ನಿನ್ನ ನೆನಪಿಗೆ ಬರಲಿ ನಿನ್ನ ಹುಟ್ಟಿಗೆ ಕಾರಣವಾದ ಅವಳು. ಬಹುಶಃ ಆಗ ಜಾಗೃತವಾಗಬಹುದೇನೋ ನಿದ್ರಾವಸ್ಥೆಯಲ್ಲಿರುವ ನಿನ್ನ ಹೆಂಗರುಳು. ಅವಳನ್ನು ಗೌರವಿಸಬೇಕಾದುದು, ರಕ್ಷಿಸಬೇಕಾದುದು, ಪ್ರೀತಿಸಬೇಕಾದುದು ನಿನ್ನ ಕರ್ತವ್ಯದಲ್ಲೊಂದೆಂದುಕೊಂಡು ಬಾಳು. ಎಂದಿಗೂ ಎಂದೆಂದಿಗೂ ನೀಡದಿರು ನೀನವಳಿಗೆ ಗೋಳು.